ನಾವು ಮಾತ್ರ ಊಟ ಮಾಡಿದ್ರೆ ಸಾಕಾಗಲ್ಲ, ನಮ್ಮ ಅಕ್ಕ ಪಕ್ಕ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಜೊತೆಲಿರೋರು ಕೂಡ ಹೊಟ್ಟೆ ತುಂಬ ಊಟ ಮಾಡಬೇಕು, ಖುಷಿಯಾಗಿರ್ಬೇಕು ಅಂತ ನಾವು ಯಾವಾಗಲೂ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ನಮ್ಮ ಕೇರ್ ಪ್ರೋ ಮಾರ್ಕೆಟ್ನ ನಮ್ಮ ಚಿಕನ್ ಸ್ವಾಮಿ ಅವರು, ಬಾಬಣ್ಣ ಅವರು, ಶ್ರೀನಿವಾಸ ಅಣ್ಣ ಅವರು ತುಂಬಾ ದೊಡ್ಡ ಮಟ್ಟದಲ್ಲಿ ಸಹಕಾರ ನೀಡಿದ್ದಾರೆ. ಜೊತೆಗೆ ಕೆಆರ್ ನಮ್ಮ ಕೃಷ್ಣರಾಜಪುರಂ ಮಾರ್ಕೆಟ್ನ ಎಲ್ಲ ದೇವ್ರ ಮಕ್ಕಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ದೇವ್ರ ಮಕ್ಕಳು, ಯಾಕಂದ್ರೆ ಅಲ್ಲಿರ್ತಕ್ಕಂಥ ವ್ಯಾಪಾರಿಗಳು ಎಷ್ಟು ಜನ ಇದ್ದಾರೆ ಅವರೆಲ್ಲರಿಗೂ ಕೋಟಿ ಕೋಟಿ ಅಭಿನಂದನೆಗಳು. ಜೊತೆಗೆ ನಮ್ಮ ಇಲ್ಲಿ ಎಲ್ಲ ನಿರಾಶ್ರಿತರ ದೇವ್ರ ಮಕ್ಕಳ ಆಶೀರ್ವಾದ ನಿಮಗೆ ಸಿಗಲಿ. ಏಳೇಳು ಜನ್ಮ ಬಂದರೂ ನಿಮ್ಮ ಋಣ ತೀರಿಸೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿ ವಾರ ನಮಗೆ ಸಹಾಯ ಮಾಡ್ತಾ ಇದ್ದೀರಾ. ನಿಮಗೆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಇರಲಿ. ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ತೀನಿ ಸ್ನೇಹಿತರೆ, ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀನಿ, ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಈ ವಿಡಿಯೋನ ತಲುಪಿಸಿ ಬೇರೆಯವ್ರಿಗೆ. ಈ ವಿಡಿಯೋ ನೋಡಿ ಬೇರೆಯವರು ಕೂಡ ಇಲ್ಲಿಗೆ ತಂದ್ಕೊಡ್ಬೋದು. ಪ್ರತಿ ವಾರ ಇವರೇ ಅಂತ ಅದನ್ನು ಕಷ್ಟ ಆಗುತ್ತೆ, ಯಾಕಂದರೆ ಕೈಲಾದಷ್ಟು ಸಹಾಯ ಮಾಡಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ನೀವೆಲ್ಲ ವಿಡಿಯೋಗಳನ್ನ ಶೇರ್ ಮಾಡಿದ್ದಕ್ಕೆ ಕೆ ಆರ್ ಪುರಂನಲ್ಲಿರ್ತಕ್ಕಂಥ ಮಾರ್ಕೆಟ್ನ ಎಲ್ಲ ದೇವ್ರ ಮಕ್ಕಳು ನೋಡಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ತರಕಾರಿಯನ್ನು ಕಳಿಸಿದ್ದಾರೆ. ಅದಕ್ಕೆ ಮುಖ್ಯವಾಗಿ ಕಾರಣಗಳು ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರು, ಅವರು ಈ ವಿಡಿಯೋನ ಶೇರ್ ಮಾಡಿದ್ದಕ್ಕೆ, ಅವ್ರ ಮನೆಗೆ ತಲುಪಿ ಇಷ್ಟು ಜನರು ಹೊಟ್ಟೆ ತುಂಬಿಸೋದು ಕಾರಣ ನೀವಾಗ್ತಿದ್ದೀರಾ. ನಮ್ಮಿಂದ ಒಂದು 100 ಜನ ಇಂತೆ ಆಶ್ರಮ ನೂರಾರು ಜನ ಮಾದರಿ ಆಗಿದೆ. ಯಾಕಂತಂದರೆ ನಾವು ಒಬ್ಬಿಟ್ಟು ಉಳಿತಲ್ಲ, 10 ಜನಕ್ಕೆ ನಮ್ಮ ಕೈಲಿ ಆದಷ್ಟು, ಅಕಸ್ಮಾತ್ ಆಗಿಲ್ಲ ಅಂದರೆ ನೀವು ಹೇಳ್ದಂಗೆ ಶೇರ್ ಮಾಡಿ, ಬೇರೆಯವ್ರು ನೋಡಿಕೊಂಡು ತಮ್ಮ ಮನೆ ನೀವು ಹೇಳಿ ಮೈಸೂರಿಂದ ಇಟ್ಕೊಂಡು ಆ ಥರ ಬಂದು ಬೇರೆ ಆಶ್ರಮಕ್ಕೆ ಮಾದರಿ ಆಗಿದೆ. ಅದರಿಂದ ನಮಗೆ ಪ್ರತಿ ವಾರ ತರ್ತಾ ಇದ್ದಾರೆ, ನಿಮ್ಗೆ ಕಷ್ಟ ಆಗ್ತಾ ಇಲ್ಲ? ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಾವು ಇಲ್ಲಿಗೆ ಬಂದರೆ ನಮ್ಮ ಕಷ್ಟ ಸುಖ ಇಲ್ಲಿ ಬಂದರೆ ಒಂದು ಸ್ವಲ್ಪ ನೆಮ್ಮದಿ ಆಗುತ್ತೆ ನಮಗೆ. ಯಾಕಂತಂದರೆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು ಅನ್ನೋದು ದೇವ್ರ ಮಕ್ಕಳಿಗೆ, ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡ್ತಾಯಿದ್ವಿ. ನಾವು ಒಬ್ಬರೇ ಬಾರ ಈಗ ನಾವು ಗಾಡಿ ಎತ್ಕೊಂಡು ಬರ್ತೀವಿ ಅಷ್ಟೇ, ಅಲ್ಲಿ ಕೊಡೋರೆಲ್ಲನೂ ನಮ್ಮ ಸ್ವಂತ ಮಕ್ಕಳೆಲ್ಲನೂ ಎಲ್ಲ ಅವರು ಕೈ ಹಾಕಿ ಎಲ್ಲ ಇದು ಮಾಡಿದ್ರೇ ನಾವು ಇಲ್ಲಿ ಬರೋಕ್ಕೆ ತರೋದಕ್ಕೆ ಇಷ್ಟು ತರ ಒಬ್ಬರ ಕೈಲಿ ಮಾಡೋಕ್ಕೂ ಸಾಧ್ಯ.